ಮಾಯಾಲೋಕ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ಸ್ ಬಹಳಷ್ಟು ಜನರು ಕೆಮ್ಮು, ನೆಗಡಿ, ಜ್ವರ, ಗಂಟಲು ನೋವು, ಮುಖ್ಯವಾಗಿ ವೈರಲ್ ಇನ್ಫೆಕ್ಷನ್ನಿಂದ ಬರುವ ಈ ರೀತಿಯಾದಂಥ ಸಮಸ್ಯೆಗಳಿಗೆ ಒಂದು ಮನೆಮದ್ದನ್ನು ತಿಳಿಸಿ ಅಂತ ಕೇಳಿದರು. ಅಂಥವರಿಗೆಲ್ಲ ಈ ರೆಮಿಡಿ ತುಂಬ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ. ಮುಖ್ಯವಾಗಿ ಈ ಡ್ರಿಂಕ್ನ ನಾನು ಹೇಳಿದ ರೀತಿಯಾಗಿ ತಯಾರಿಸಿಕೊಂಡು ಕುಡಿದ್ರೆ ಸಾಕು, ನಿಮ್ಮ ಸಮಸ್ಯೆ ಎಲ್ಲವೂ ಕೇವಲ 5 ನಿಮಿಷದಲ್ಲೇ ಕಡಿಮೆ ಆಗುತ್ತೆ. ಮತ್ತೆ ಈ ಡ್ರಿಂಕ್ನ ಯಾವ ರೀತಿಯಾಗಿ ತಯಾರಿಸ್ಕೋಬೇಕು ಅಂತ ನೋಡೋದಕ್ಕಿಂತ ಮೊದಲು ನೀವು ಕೂಡ ಈ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಾ? ಹಾಗಾದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಮೊದಲು ಸಲ ನೋಡ್ತಾ ಇದ್ರೆ ಪ್ಲೀಸ್ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಆನಂತರ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂಬರುವ ಹೊಸ ವೀಡಿಯೋಸ್ಗಳನ್ನ ಮೊದಲು ನೀವೇ ನೋಡ್ಬೋದು. ಮುಖ್ಯವಾಗಿ ಈ ಡ್ರಿಂಕ್ನ ತಯಾರಿಸಲಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ 4 ಪದಾರ್ಥಗಳು. ಈಗ ಒಂದು ಪಾತ್ರೆನ ತಗೊಳ್ಳಿ, ಇದರಲ್ಲಿ 1 ಗ್ಲಾಸ್ನಷ್ಟು ಹಾಲನ್ನ ಹಾಕ್ಕೊಳ್ಳಿ. ತುಂಬ ಗಟ್ಟಿ ಇರೋ ಹಾಲನ್ನ ತಗೋಬೇಡಿ, ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಇದಕ್ಕೆ. ಆನಂತರ ಇದಕ್ಕೆ ಸ್ವಲ್ಪ ಹಸಿ ಶುಂಠಿನ ಸಿಪ್ಪೆ ತೆಗೆದುಬಿಟ್ಟು ಚೆನ್ನಾಗಿ ತೊಳೆದು ಈ ರೀತಿ ನೋಡಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿ. ನಾನಿಲ್ಲಿ 1 ಇಂಚಿನಷ್ಟು ಹಸಿ ಶುಂಠಿನ ಹಾಕಿದ್ದೀನಿ. ಈ ರೀತಿ ಕಟ್ ಮಾಡಿ ಅಲ್ಲದೆ ನೀವು ಜಜ್ಜಿ ಬಿಟ್ಟು ಕೂಡ ಹಾಕ್ಕೋಬಹುದು. ಶುಂಠಿನಲ್ಲಿ ವಿಟಮಿನ್ ಸಿ ಆಗಲಿ, ಮೆಗ್ನೀಷಿಯಂ ಹಾಗೆ ಎಷ್ಟೋ ವಿಧವಾದಂಥ ಮಿನರಲ್ಸ್ ಕೂಡ ಇರುತ್ತೆ. ಈ ಶುಂಠಿ ಕೆಮ್ಮನ್ನು ಕಡಿಮೆ ಮಾಡಲು, ಶ್ವಾಸಕೋಶ ಸಂಬಂಧಿತ ಸಮಸ್ಯೆಗಳನ್ನು ನಿವಾರಿಸಲು ಅದ್ಭುತವಾಗಿ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇದಕ್ಕೆ ಒಂದು 3 ಲವಂಗ, 4 ಕಾಳು ಮೆಣಸನ್ನು ಹಾಕ್ಕೋಬೇಕು. ಆದರೆ ಇದನ್ನು ಡೈರೆಕ್ಟಾಗಿ ಹಾಕಬಾರ್ದು, ಆದರೆ ಈ ರೀತಿ ಕುಟ್ಟಿ ಪುಡಿ ಮಾಡಿಬಿಟ್ಟು ಈ ಹಾಲಿನಲ್ಲಿ ಹಾಕ್ಕೋಬೇಕು. ಫ್ರೆಂಡ್ಸ್, ಕಾಳು ಮೆಣಸಿನಲ್ಲಿ ಕೂಡ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳು ತುಂಬ ಹೆಚ್ಚಾಗಿ ಇರುತ್ತೆ. ಇವೆಲ್ಲವೂ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಕೆಮ್ಮು, ನೆಗಡಿ, ಗಂಟಲಿನಲ್ಲಿ ಉರಿ, ಜ್ವರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಹಾಗೆ ಈಗ ನಮಗೆ ಬೇಕಾಗಿರುವಂಥದ್ದು ಬೆಲ್ಲ. ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿ ನೀವು ಬೆಲ್ಲನ ಹಾಕ್ಕೊಳ್ಳಿ. ಬೆಲ್ಲವೂ ಕೂಡ ಅಷ್ಟೇ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ನಮ್ಮ ಶರೀರದಲ್ಲಿ ರೋಗಗಳನ್ನು ಬೇಗ ಕಡಿಮೆ ಮಾಡಲಿಕ್ಕೆ ಹಾಗೆ ವೈರಲ್ ಇನ್ಫೆಕ್ಷನ್ ಜೊತೆ ಹೋರಾಡಲಿಕ್ಕೆ ಬೇಕಾದಷ್ಟು ಶಕ್ತಿಯನ್ನು ಒದಗಿಸುತ್ತೆ. ನೆಕ್ಸ್ಟ್ ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು 2 ಅಥವಾ 3 ತುಳಸಿ ಎಲೆನ ತೊಳೆದ್ಬಿಟ್ಟು ಹಾಕಿ. ನೀವು ತುಳಸಿ ಎಲೆನ ಈ ರೀತಿ ಹಾಲಿನಲ್ಲಿ ಕುದಿಸಿ ತಗೊಳ್ಳೋದ್ರಿಂದ ನಿಮ್ಮ ಕೆಮ್ಮು, ನೆಗಡಿ ಬೇಗನೆ ಹೋಗ್ಬಿಡತ್ತೆ. ಹಾಗೆ ನಮಗೆ ಇವಾಗ ಬೇಕಾಗಿರುವಂಥದ್ದು ಅರಿಶಿನ ಪುಡಿ. ಅರಿಶಿನ ಪುಡಿ ನೋಡಿ, ಒಂದು 1/4 ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಈ ಅರಿಶಿನ ಪುಡಿ ಒಂದು ಒಳ್ಳೆ ಆಂಟಿಬಯೋಟಿಕ್ ರೀತಿಯಾಗಿ ಸಹಾಯ ಮಾಡುತ್ತೆ. ಇದು ವೈರಲ್ ಇನ್ಫೆಕ್ಷನ್ ಜೊತೆ ಹೋರಾಡಲಿಕ್ಕೆ ತುಂಬ ಅದ್ಭುತವಾಗಿ ಸಹಾಯ ಮಾಡುತ್ತೆ. ಮುಖ್ಯವಾಗಿ ಹಾಲಿನಲ್ಲಿ ಅರಿಶಿನ ಪುಡಿಯನ್ನು ಬೆರೆಸಿ ತಗೊಳ್ಳೋದ್ರಿಂದ ಕೆಮ್ಮು, ನೆಗಡಿ, ಕಫ ಇವೆಲ್ಲವನ್ನ ಕಡಿಮೆ ಮಾಡುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಮೀಡಿಯಂ ಫ್ಲೇಮ್ನಲ್ಲಿ. ಮಧ್ಯ ಮಧ್ಯ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಿ. ಈ ಹಾಲು ಅರ್ಧದಷ್ಟು ಆಗೋವರೆಗೂ ಕುದಿಸ್ಕೋಬೇಕು ಈ ರೀತಿಯಾಗಿ. ನೋಡಿದ್ರಲ್ವ ಫ್ರೆಂಡ್ಸ್, ಒಂದು 10 ನಿಮಿಷ ಹಾಲು ಚೆನ್ನಾಗಿ ಕುದಿಸ್ಕೊಂಡಾಗಿದೆ. ಇಷ್ಟಾದರೆ ಸಾಕು. ಹಾಲು ನೋಡಿ ಅರ್ಧದಷ್ಟು ಆಗಿದೆ ಅಲ್ವಾ. ಈಗ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಈ ಹಾಲನ್ನು ಇವಾಗ ಒಂದು ಗ್ಲಾಸ್ನಲ್ಲಿ ಸೋಸ್ಕೋಬೇಕು ಈ ರೀತಿ. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಡ್ರಿಂಕ್ ಅನ್ನೋದು ರೆಡಿ ಆಗಿದೆ. ಆದರೆ ಇವಾಗ ಈ ಡ್ರಿಂಕ್ನ ಯಾವ ಸಮಯದಲ್ಲಿ ಯಾರ್ಯಾರು ಹೇಗೆ ತಗೋಬೇಕು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಫ್ರೆಂಡ್ಸ್, ಈ ಡ್ರಿಂಕ್ನ ನೀವು ದಿವಸ 3 ಸಲ ತಗೋಬೇಕು. ಅಂದರೆ ಬೆಳಗ್ಗೆ ತಿಂಡಿ ತಿಂದ ನಂತರ, ಮಧ್ಯಾಹ್ನ ಊಟ ಮಾಡಿದ ನಂತರ, ರಾತ್ರಿ ಊಟ ಮಾಡಿದ ನಂತರ ತಗೋಬೇಕು. ಆದರೆ ನೀವು ಈ ಡ್ರಿಂಕ್ನ ಸ್ವಲ್ಪ ಬಿಸಿ ಇದ್ದಾಗೆ ತಗೊಳ್ಳಿ, ತಣ್ಣಗಾದ್ಮೇಲೆ ಕುಡಿಬೇಡಿ. ಅಂದರೆ ನೀವು ಟೀ, ಕಾಫಿ ಯಾವ ರೀತಿ ತಗೋತೀರಲ್ವ ಅದೇ ರೀತಿಯಾಗಿ. ಆದರೆ ನೀವು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಬಾರ್ದು. ಅದಕ್ಕಾಗಿ ನೀವು ಟಿಫಿನ್ ಮಾಡಿದ ನಂತರ, ಊಟ ಮಾಡಿದ ನಂತರನೇ ತಗೋಬೇಕು. ನೀವು ಒಂದು ವೇಳೆ ಮಕ್ಕಳಿಗೆ ಕೊಡಬೇಕು ಅಂದ್ಕೊಂಡ್ರೆ ಅವರಿಗೂ ಕೂಡ ಅಷ್ಟೇ ಅರ್ಧ ಗ್ಲಾಸ್ನಷ್ಟು ಕೊಡಬೇಕು. ಬೆಳಗ್ಗೆ ಅರ್ಧ ಗ್ಲಾಸ್, ಮಧ್ಯಾಹ್ನ ಅರ್ಧ ಗ್ಲಾಸ್, ಹಾಗೆ ರಾತ್ರಿ ಅರ್ಧ ಗ್ಲಾಸ್ನಷ್ಟು. ಈ ರೀತಿ ನೀವು ಈ ಡ್ರಿಂಕನ್ನು ತಯಾರಿಸಿಕೊಂಡು ಕುಡಿದರೆ ಕೇವಲ 5 ನಿಮಿಷದಲ್ಲೇ ನಿಮಗೆ ರಿಲೀಫ್ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ನೀವು ಈ ಡ್ರಿಂಕನ್ನು ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಈ ಡ್ರಿಂಕ್ನ ಕುಡಿಯೋದ್ರಿಂದ ನಿಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ.
ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅನ್ಕೋತಾ ಇದ್ದೀನಿ. ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡಿ. ಇನ್ನೂ ಇದೇ ರೀತಿಯಾದಂಥ ಯೂಸ್ಫುಲ್ ಟಿಪ್ಸ್ಗಳಿಗಾಗಿ ನಮ್ಮ ಮಾಯಾ ಲೋಕ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.